ಈಗೊಂದು ಸೀಸನ್ ಅದಕ್ಕೆ ಹಾವಿಗೆ ಸೆಕೆ ಅಲ್ಲ ಅದಕ್ಕೆ ಈಗ ಮೊಟ್ಟೆ ಇಡೋ ಸೀಸನ್. ಆ ಸೀಸನ್ ನಲ್ಲಿ ಒಂದೇ ಕಡೆಗೆ ನಾಲ್ಕೈದು ಹಾವಿ ಬರ್ತದೆ. ತಲೆಗೆತ್ತಿ ನೋಡ್ತಾ ಇದ್ದಿತ್ತು ಬೆಳಿಗ್ಗೆ ನಾನು. ಅಲ್ಲ ಈಗೇನು ಹೇಳಿ, ಈ ಈ ಹಾವಿಗೆ ಹಿಡಿದ್ರೇನೆ ಸಮಸ್ಯೆ. ಈಗ ಈಗ ಹಿಡಿಲಿಲ್ಲ ಅಂತಂದ್ರೆ ಅದು ಅಲ್ಲೇ ಜೀರ್ಣ ಮಾಡ್ಕೊಂಡು ಹೋಗ್ತದೆ ಆಹಾರ. ಹೊಟ್ಟೆ ದಪ್ಪ ಅಲ್ಲ, ಹೊಟ್ಟೆ ದಪ್ಪ ನುಂಗದೆ ನುಂಗಿಕೊಂಡೆ ತ್ರಾಸಲ್ಲ ಅಣ್ಣ. ನಿಮ್ ನೆಪ ಅದು ತ್ರಾಸಲ್ಲ ಅದಕ್ಕೆ, ಅದು ರೆಸ್ಟ್ ಮಾಡ್ತದೆ. ಮತ್ತೆ ಯಾರು ಏನು ಸುದ್ದಿ ಬರಲ್ಲ, ಸಣ್ಣ ಸಣ್ಣ ಮಕ್ಕಳು ಆಡ್ತಿದ್ರು ಎರಡು ಜನ ಇಲ್ಲಿ. ಏನಾರು ಅದು ಪ್ಲಾಸ್ಟಿಕ್ ಗಿಸ್ಟಿಕ್ ಏನಾರು ನುಂಗದೆ, ಬಾಟ್ಲ್ ಗಿಟ್ಲ್ ಏನಾರು ನುಂಗದೆ ಹೇಳಾದ್ರೆ ಹೊರಗೆ ತೆಗೆಯುವ. ಹೊಟ್ಟೆಯಲ್ಲಿ ಕರ್ಗದ ಅಣ್ಣ, ಬಾಟ್ಲ್ ಅಲ್ಲ ಇದು. ಬಾಟ್ಲ್ ಅಲ್ಲ ಹೆಗಣನೆ ಮೆತ್ತಗಾದ. ಇದೆಲ್ಲ ಕರ್ಗದ ಹೆಗಣನೆ ಇದು. ಬಾಟ್ಲ್ ಆದ್ರೆ ಗೊತ್ತಾಗ್ತಿತ್ತು, ಗಟ್ಟಿ ಇರ್ತಿತ್ತು. ಕರ್ಗದೆ ಪಿಚಿ ಪಿಚಿ ಆಗದೆ. ಹಾ, ಏನು ತೊಂದರೆ ಇಲ್ಲ. ಬಾಟ್ಲು ಕೊಡಿ ಬಾಟ್ಲು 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 ಸರ್. ಮತ್ತೊಂದು ನಾಲ್ಕು ದಿವಸ ಹೋಗ್ಬೇಕು ಅದು ಕರ್ಗುಕ್ಕೆ. ನಾನು ಬಂದದೆ ಅಂತ ಕೇಂದ್ರೆ ಏನಾರು ಅದು ಬಾಟ್ಲಿ ಗಿಟ್ಲು ನುಂಗದಿದ್ರೆ ಅದ್ರ ಸಲುವಾಗಿ ಬಂದೆ, ಇಲ್ಲ ಅಂತಂದ್ರೆ ಬರುವುದಿಲ್ಲ. ಒಂದು ವಾರ ಬೇಕು ಕರ್ಗುಕ್ಕೆ. ಈಗೆಷ್ಟು, ಮೂರು ದಿವಸ ಆಯ್ತಲ್ಲ. ಮತ್ತೊಂದು ಮೂರು ದಿವಸ ಕಾದ್ರೆ ಕರ್ಗ್ತಿತ್ತು, ಅಲ್ಲೇ ಇರ್ತಿತ್ತು, ಕರ್ಗ್ತಿತ್ತು ಅಲ್ಲೇ. ಒಂದು ಮತ್ತೊಂದು ಮೂರು ದಿವಸ ಆದ್ಮೇಲೆ ಅದಾದ್ಮೇಲೆ ಕರ್ಗದ್ಮೇಲೆ ಹೋಗ್ತಿತ್ತು. ಕರ್ಗದ್ಮೇಲೆ ಹೋಗ್ತದೆ.